ಇನ್ನು ಜೆಡಿಎಸ್ ಮುಖಂಡರಾದಂತಹ ರಾಜುಗೌಡರು ತಮಗೂ ಸ್ವಾಗತ. ನಮ್ಮ ಹಿರಿಯ ನಾಯಕರಾದಂತಹ ಕುಮಾರ್ ಬಂಗಾರಪ್ಪರಿಗೆ ಮೀಟು ಅಭಿಯಾನ ನಡೀತಾ ಇದೆ ಸುಮಾರು ದಿನಗಳಿಂದ. ಅವ್ರದೇ ಪಕ್ಷದ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಆದಂತ ಅಕ್ಬರ್ ಅವರು ಇಂಥ ವಿಚಾರಗಳಲ್ಲಿ ತಗಲಾಕೊಂಡಿದ್ದಾರೆ, ಅದ್ರ ಬಗ್ಗೆನೂ ಬಹುಶಃ ಗೊತ್ತಿಲ್ಲ ಅನ್ಸುತ್ತೆ. ಮೀಟು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅನ್ಸುತ್ತೆ ಅನ್ಕೊಂತೀನಿ ನಾನು. ಅಂತ ವಿಚಾರದಲ್ಲಿ ನೋಡಿ, ಯಾರನ್ನೋ ಒಬ್ಬನ ತಮ್ಮ ಲೈಂಗಿಕ ತೃಷೆಗೋಸ್ಕರ ಅವ್ರಿಗೆ ಇಷ್ಟ ಇಲ್ದಿದ್ರು ಬಳಸ್ಕೊಳ್ಳೋದ ಮೀಟು ಅಂತ ಹೇಳಿ ಅಭಿಯಾನ ಶುರು ಮಾಡಿದ್ರು. ಕನ್ಸೆಂಟ್ ಸೆಕ್ಸ್ ಇಸ್ ನಾಟ್ ಅಲ್ಲ, ಬೇರೆ ಬೇರೆಯವರಿಗೆ ಫೋರ್ಸ್ ಮಾಡುವಂತದ್ದು. ಈಗ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದೆ, ಕನ್ಸೆಂಟ್ ಇಟ್ಕೊಂಡು ಒಂದು ಹೆಣ್ಣು ಒಂದು ಗಂಡು ಸೇರಿದಂತ ಸಂದರ್ಭದಲ್ಲಿ ಅದನ್ನ ಅಕ್ರಮ ಅನ್ಲಿಕ್ಕೆ ಆಗಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಸೊ ಇವರು ಯಾವ ಆಧಾರದ ಮೇಲೆ ಮೀಟು ಅಂತ ಕರೆದು ಆಮೇಲೆ ಇನ್ನೊಬ್ರು ವೈಯಕ್ತಿಕ ವಿಚಾರ ಮಾತಾಡ್ಲಿಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ತಪ್ಪಲ್ವಾ? ಮತ್ತೆ ನಿಲ್ಸಿ ಅಂತ ಇವ್ರು ಯಾರು ಹೇಳಲಿಕ್ಕೆ? ನಮ್ಮ ಪಕ್ಷದಲ್ಲಿ ನಾವು ತೀರ್ಮಾನ ಮಾಡ್ಕೋತೀವಿ, ನಾವು ಹೇಳಿದೀವ ಇವ್ರಿಗೆ ಬೇರೆ ಯಾರನ್ನ ತಂದು ನಿಲ್ಸಿ ಅಂತ. ನಾವು ಅವ್ರ ಪಕ್ಷದ ವಿಚಾರಗಳಿಗೆ ನಾವ್ ಯಾವತ್ತು ತಲೆ ಇಟ್ಟಿಲ್ಲ. ನೀವ್ ಇಂಥವ್ರನ್ನ ಎಲೆಕ್ಷನ್ ನಿಲ್ಸಿ ಅಂತ ನಾವ್ ಯಾವತ್ತಾನು ಹೇಳಿದ್ವಿ. ನಾಳೆ ಯಾರು ಜೆಡಿಎಸ್ ನಾಯಕರು ನಿಂತ್ಕೊಂಡು ಬಿಜೆಪಿ ಪಕ್ಷದ ಬಗ್ಗೆ ಮಾತಾಡ್ತಾರೆ? ಅಲ್ಲ, ರಾಜಕಾರಣದಲ್ಲಿ ತಮ್ಮ ಬೆಳವಣಿಗೆಗಳ ಬಗ್ಗೆ ಈಗ ಶ್ರೀರಾಮುಲು ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ಅಲ್ಲಿ ಕನಕಪುರದ ಗೌಡರು ಬಂದ್ರು, ಮತ್ತೆ ಸಿದ್ದರಾಮಯ್ಯನವರು 420 ಅಂತ ಕರೆದ್ರು ಬಂದು ಕ್ಷಮೆ ಕೇಳಬೇಕು ಅಂತ. ಇವ್ರು ಯಾರ್ರಿ? ಇವ್ರಗಳನ್ನೆಲ್ಲ ಯಾಕ್ರಿ ಕ್ಷಮೆ ಕೇಳಬೇಕಾಗ್ತದೆ? ಈಗ ಒಂದು ಜನಾಂಗದ ನಾಯಕರಲ್ಲ ಇವರೆಲ್ಲ, ಇವ್ರು ಅಲ್ಲಿ ಮಟ್ಟದ ನಾಯಕರುಗಳು. ನಾವ್ ಹೇಳ್ತೀವಿ ಹಂಗಾದ್ರೆ ಡಿ ಕೆ ಶಿವಕುಮಾರ್ ಬಗ್ಗೆ ಹಂಗ ಮಾತಾಡಿದ್ರಲ್ಲ ಒಕ್ಕಲಿಗರಲ್ಲ, ಹಂಗ ನಾಳೆ ರಚಿಕೆದ್ರೆ ಏನ್ ಮಾಡ್ತೀರಿ ನೀವು? ಯಾವತ್ತು ಹೇಳ್ತೀನಿ ಕೇಳಿ, ನೀವು ರಾಜಕಾರಣ ಮಾಡ್ತಾ ಇದೀರಾ? ಒಂದು ಡೆವಲಪ್ಮೆಂಟ್ ಬಗ್ಗೆ ಮಾಡಿ. ನಾವಿನ್ನು ಬೆಳೀತಾ ಇರೋಂತ ಹುಡುಗರು, ನಮ್ಗಳಿಗೆ ನೀವೇನು ಹೊಸ ಮಜಲುಗಳನ್ನ ಹಾಕೊಡ್ತೀರಾ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂತ ಹೋಗ್ತೀವಿ, ನಾವು ಬೆಳೀತಾ ಹೋಗ್ತೀವಿ. ನಮ್ಮಂತವ್ರನ್ನ ನೀವು ಮುಂದಕ್ಕೆ ಹಿಂದೆ ಇರೋಂತ ನೀವು ಸೀನಿಯರ್ ಲೀಡರ್ಸ್ ಏನಿದ್ದೀರಿ, ನೀವು ಜನಗಳಿಗೆ ಏನನ್ನ ಕೊಡ್ತಾ ಇದೀರಾ? ನಿಮ್ ಡೆವಲಪ್ಮೆಂಟ್ಸ್ ಏನು? ಬಳ್ಳಾರಿಲಿ ಕುಡಿಯೋ ನೀರಿಲ್ಲ, ಸಾಕಷ್ಟು ಆಸ್ಪತ್ರೆಗಳು ಹಾಳಾಗಿದ್ದಾವೆ. 4.5 ವರ್ಷ ಎಂ ಪಿ ಆಗಿದ್ರಿ, ನಿಮ್ಮ ಏನು ಪಕ್ಷನೇ ಸೆಂಟ್ರಲ್ ಆಡಳಿತ ಇತ್ತು, ಏನೇನು ಅನುದಾನ ತಂದಿದ್ರಿ ಅದನ್ನು ಬಿಟ್ಬಿಟ್ಟು ಜಾತಿ ಜಾತಿ ವಿಚಾರ ಮತ್ಸರ ತಂದಿಟ್ಟು ನಾಳೆ ದಿನ ಜಾತಿ ಜಾತಿ ವಡ್ಸಾಡಿ ಕಮ್ಯುನಲ್ ಇಶ್ಯೂಗಳು ಯಾಕೆ ತರ್ತೀರಿ? ಒಂದ್ ಕಡೆ ಧರ್ಮ ಅಂತೀರಿ, ಇನ್ನೊಂದ್ ಕಡೆ ಜಾತಿ ಅಂತೀರಿ. ದೇಶದಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀರಿ ನೀವು? ಇದೆ ಈಗಾಗಲೇ ಪಾಪದ ಕೂಡ ತುಂಬಲಿ ಅಂತ ವೈಟ್ ಮಾಡ್ತಾ ಇದೀವಿ. ಅದು ಈಗ ಈ ಉಪಚುನಾವಣೆ ಆದ್ಮೇಲೆ ಏನಾಗ್ತದೆ ಅಂತ ಇನ್ನೂ 4.5 ವರ್ಷ ಇದೆ. ಅಲ್ಲ ಇವತ್ತು ನಮ್ ಪಾಪದ ಕಡೆ ತುಂಬಿದ್ರೆ ನಮ್ಮನ್ನು ಸೋಲಿಸ್ತಾರೆ ಜನ, ಅದು ಅವ್ರಿಗೆ ಸೇರಿದ್ದು. ಅಲ್ಲ ಯಡಿಯೂರಪ್ಪನಿಗೆ ನಮ್ ಚಿನ್ನಾರಾಮ ಸರ್ ನೀರ್ ಎರಿತಾ ಇದಾರೆ. ಯಡಿಯೂರಪ್ಪನವ್ರು ನಾಳೆ ಬೆಳಿಗ್ಗೆ ಮುಖ್ಯಮಂತ್ರಿ ಆಯ್ತು. ಈ ರಾಜ್ಯವನ್ನ ಸರ್ ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯೋದಕ್ಕೆ ಇವರು ಅಡ್ಗಾಲಾಗಿದ್ದಾರೆ ಇವರೆಲ್ಲ ಬಿಜೆಪಿ. ಇಲ್ಲ ಸರ್, ಏನಾಗಿದೆ ಅಂದ್ರೆ ಅವ್ರಿಗೆ ಅಧಿಕಾರ ಸಿಕ್ಕಿಲ್ಲ, ಫ್ರಸ್ಟ್ರೇಷನ್ ಒಳಗಾಗಿದ್ದಾರೆ. ಶ್ರೀರಾಮುಲು ನೋಡಿ ಯಾವ ರೀತಿ ಮಾತಾಡ್ತಾರೆ, ನಾನು ಬೇಟೆಗಾರ ಅಂತಾರೆ. ಸರ್ ಬೇಟೆ ಮಾಡಕ್ ಅವಕಾಶ ಇದೆಯಾ ಸರ್? ಏನೇನು ನಿಮ್ಗೆ ಆ ಒಂದು ಘಟನೆಗಳು ನೆನಪಾಗ್ಲಿ. ಅವತ್ತು ಈ ಕುಮಾರಸ್ವಾಮಿ ಅವರು ಪ್ರಮಾಣ ವಚನ ಸ್ವೀಕರಿಸೋ ದಿನ ಯಡಿಯೂರಪ್ಪನವರು ಒಂದು ಭಾಷಣ ಮಾಡಿದ್ರು. ಇಡೀ ಭಾಷಣದುದ್ದಕ್ಕೂ ಅವರಲ್ಲಿ ಏನಾದ್ರೂ ಒಂದು ಒಳ್ಳೆ ವಿಚಾರಗಳ ಬಗ್ಗೆ ಚಿಂತನೆ ನಡೀತಾ? ಇಡೀ ಭಾಷಣದುದ್ದಕ್ಕೂ ಬೆನ್ನು ಹಾಕಿದ್ರು, ಶಾಸಕರನ್ನ ಭೇಟಿ ಮಾಡಕ್ ಕೊಟ್ಟಿಲ್ಲ, ಇಲ್ಲಿದ್ರೆ ನಾನು ಬಹುಮತ ಸಾಬೀತು ಮಾಡ್ತಾ ಇದ್ದೆ. ಫೈನ್, ಓಕೆ, ದಟ್ ಈಸ್ ಏನಾಗುತ್ತೆ ಕೇಳಿಸ್ಕೊಳ್ಳಿ, ನಂದಲ್ಲ ಇದು ಲೆಕ್ಕಾಚಾರ. ಮಾಜಿ ಮುಖ್ಯಮಂತ್ರಿಗಳು, ಬಿಜೆಪಿಯ ಹಿರಿಯ ನಾಯಕರು, ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿ ಶ್ರೀಮಾನ್ ಜಗದೀಶ್ ಶೆಟ್ಟರ್ ಅವ್ರು ಕೊಟ್ಟಿರೋದಿದು 104+1=113 ಅಂತ. ಆದರೆ ಈ ವಿಚಾರವಾಗಿ ನಾನು ಆಗ್ಲೇ ಫಸ್ಟ್ ಮಾತಾಡ್ಬಿಟ್ಟಿದ್ದೀನಿ, ಬಿಜೆಪಿ ನಾಯಕರೆಲ್ಲ ಫ್ರಸ್ಟ್ರೇಷನ್ ಅಲ್ಲ ಚರ್ಚೆಗೆ ಸಮಯ ಬೇಕು ಅಷ್ಟೇ. ಸ್ಟೇಷನ್ ಒಳಗಾಗಿ ಸಾಕ್ಷಿ, ನಮ್ಮ ಹಿಂದೂ ಧರ್ಮದಲ್ಲಿ ಕ್ರಿಶ್ಚಿಯನ್ಸ್ ಯಾರು ದೇವಸ್ಥಾನಕ್ಕೆ ಬರಬಾರ್ದು, ಮುಸ್ಲಿಮ್ಸ್ ಯಾರು ದೇವಸ್ಥಾನಕ್ಕೆ ಬರಬಾರ್ದು. ಎಲ್ಲಾಂಗಡಿನಲ್ಲಿ ಹಿಂದೂಗಳು ಕ್ರಿಶ್ಚಿಯನ್ಸ್ ಗಿಂತ ಶಬರಿಮಲೆ ಮುಸ್ಲಿಮ್ಸ್ ಹೋಗ್ತಾರಲ್ಲ ಸರ್, ಗುತ್ತಿಗೆ ಮಕ್ಕಳಿಗೆ ಹುಷಾರಿಲ್ಲ ಅಂದ್ರೆ ಕರ್ಕೊಂಡು ಹೋಗಿ ಮಸೀದಿಯಲ್ಲಿ ಕಟ್ಟಿಸಿಲ್ಲ ಬಿಜೆಪಿ ಅವ್ರಿಗೆ, ಅದೇ ಒಂದು ದೊಡ್ಡ ಸಮಸ್ಯೆ ಆಗಿರೋದು. ಕಟ್ಟಿಸ್ಬೇಕು ಇವ್ರಿಗೆ, ದರ್ಗಕ್ಕೆ ಕರ್ಕೊಂಡೋಗಿ ಹೊಸ್ತಾರೆ. ರಾಜಕೀಯ ರೆಡ್ಡಿಗೂ ನಮ್ಗೂ ಸಂಬಂಧ ಇಲ್ಲ ಅಂತ ಒಂದ್ ಮಾತು ಹೇಳಿದ್ರೆ ಕಬ್ಬನ ಹಿಂಡ್ಬಿಟ್ಟು ಬಿಸಾಕ್ಬಿಟ್ಟವ್ರೆ ಅಂತೇಳಿ ಬಿಜೆಪಿ ಅವರು. ಈ ಕಬ್ಬನ ಹಿಂಡ್ಬಿಟ್ಟು ಬಿಸಾಕಿದ್ರು ಇರುವೆಗಳು ತಿರ್ಗಾ ಮುತ್ಕತ್ ಹೋಲಂಗ್ ಬಿಜೆಪಿ ಅಲ್ಲೇ ಹೋಗಿ ಮುತ್ಕೊತಾರೆ. ಏನ್ ಮಾಡೋದು, ಸಿಹಿ ಎಲ್ಲ ಐತಲ್ಲ, ಸಿಹಿ ಎಲ್ಲ ಐತೆ, ಬಳ್ಳಾರಿ ಸಿಹಿ ಐತೆ ಸರ್. ನಮ್ಮ ಕರ್ನಾಟಕದ ಕನ್ನಡ ನಾಡಿನ ಮಣ್ಣಿನ ಸಂಸ್ಕೃತಿ ಏನ್ ಗೊತ್ತಾ? ಯಾರ್ದ ಮನೇಲಿ ಸಾವಾಗ್ಲಿ
ಸಾವು ಅಂತಾನೆ ನಾವು ಫೀಲ್ ಮಾಡ್ತೀವಿ. ಯಾರದೇ ಮನೆ ಆಗಲಿ, ನಮ್ಮ ಮನೇಲಿ ಆಗಲಿ. ಈಗ ಬಹುಶಃ ಕೆಲವು ಈಗ ಒಂದು ಏರಿಯಾಗಳಲ್ಲಿ ನಾವಿರೋ ಏರಿಯಾ ಸಣ್ಣ ಏರಿಯಾನೆ, ಅಲ್ಲಿ ಒಂದು ಸಾವಾದಾಗ ಏನು ಮಾಡ್ತೀವಿ ಗೊತ್ತಾ, ಯಾರು ಸಾವು ಅಂತ ಗೊತ್ತಿರೋಲ್ಲ, ಎಲ್ಲ ಹೋಗೊಂದು ರೌಂಡ್ ನೋಡ್ತೀವಿ. ಒಂದು ನಮ್ಮ ಕೈಲಿ ನಮ್ಮ ಮನೆಗಳಿಂದ ಕಾಫಿ ಮಾಡಿಸ್ಕೊಡುವಂಥದ್ದು, ನಮ್ಮ ಮನೆಯಿಂದ ತಿಂಡಿ ಮಾಡಿಸ್, ಆ ಮನೆ ದುಃಖದ ಮಡುವಾಗಿರುತ್ತೆ. ಆ ಸಂದರ್ಭದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಬೇಕು. ಇದು ನಮ್ಮ ಮಣ್ಣಿನ ಸಂಸ್ಕೃತಿ. ಜೆಡಿಎಸ್ ಈ ರೈತ ಒಂದಿನ ರಜಾನೆ ತಗೊಂಡ್ರಿ ಸರ್, ಏನಾಗತ್ತೆ ಗೊತ್ತಾ? ಈಗ ಹಂಗಂದ್ರೆ ನಾವು ನಾಳೆ ದಿನ ಒಕ್ಕಲಿಗರೆಲ್ಲ ನಿಂತು ಹೋರಾಟ ಮಾಡ್ಬೇಕಾಯ್ತೆ, ಕೆಂಪೇಗೌಡ ಜಯಂತಿಗೆ ಒಂದಿನ ರಜೆ ಕೊಡಿ ಅಂತ. ಸರ್, ಈ ಜಯಂತಿಗಳನ್ನ ರಜಾ ಕೊಟ್ಟು ಮಾಡ್ಸೋದ್ಕಿಂತ, ಯಾರೇ ಆಗ್ಲಿ ಯಾವುದೇ ಸರ್ಕಾರ ಇರಲಿ, ರಜಾ ಕೊಟ್ಟು ಮಾಡ್ಸೋದ್ಕಿಂತ ಅಟ್ಲೀಸ್ಟ್ ಆ ಸಮಯದಲ್ಲಿ ಕೆಲಸ ಮಾಡಕ್ ಒಂಚೂರು ಅವನೋ ಮಾಡಿಕೊಟ್ರೆ ಸಮಾಜದ ಏಳಿಗೆ ಆಗುತ್ತೆ. ಸಮಾಜದ ಏಳಿಗೆ ಬಗ್ಗೆ ಒಬ್ಬ ವ್ಯಕ್ತಿ ಅವನ ಮನಸ್ಥಿತಿನ ಅವನ ಬಾಯಿ ಮುಖಾಂತರ ತೋರಿಸ್ಕೋತಾರೆ. ಈಗ ಕುಮಾರ್ ಬಂಗಾರಪ್ಪನವರು ಈ ತರ ಕೀಳು ಮಟ್ಟದ ಹೇಳಿಕೆ ಕೊಟ್ಟು, ಈಗ ಯಡಿಯೂರಪ್ಪನವರಾಗ್ಲಿ ಯಾರ ಫ್ಯಾಮಿಲಿ ಬಗ್ಗೆನೂ ಮಾತಾಡ್ಲಿಲ್ಲ, ಈಶ್ವರಪ್ಪನವರು ಈ ಫ್ಯಾಮಿಲಿ ಬಗ್ಗೆ ಮಾತಾಡ್ಲಿಲ್ಲ. ಬಟ್ ಈ ತರ ವ್ಯಕ್ತಿತ್ವನ ದಯವಿಟ್ಟು ಕುಮಾರ್ ಬಂಗಾರಪ್ಪನವರು ಬಿಟ್ಟು ಆಚೆ ಬಂದು ಅಟ್ಲೀಸ್ಟ್ ರಾಜಕೀಯನ ರಾಜಕಾರಣವಾಗಿ ನೋಡ್ಲಿ. ಅವ್ರ ಫ್ಯಾಮಿಲಿ ವಿಚಾರ ನಾವು ಮಾತಾಡ್ತಾರೆ ಹೇಳುವಾಗ ಒಂದು ಸ್ಪಷ್ಟವಾಗಿ ಹೇಳಿದರೆ, ನೀವು ವೈಯಕ್ತಿಕ ವಿಷಯಗಳನ್ನ ಚರ್ಚೆ ಮಾಡಬೇಡಿ. ಏನ್ ಯಾರ ಅಲ್ಲ, ಕುಮಾರ್ ಬಂಗಾರಪ್ಪ ಅವರ ನಿಕೃಷ್ಟ ಮನಸ್ಥಿತಿ ಮತ್ತೆ ವಲಸು ಮನಸ್ಥಿತಿ, ಅವ್ರ ಚಿನ್ನರಾಮ್ ಅವ್ರು ಬೇಕಾದ್ರೆ ಇದಕ್ಕೆ ಅಬ್ಜೆಕ್ಟ್ ಮಾಡ್ಲಿ, ವಲಸು ಮನಸ್ಥಿತಿನ ಇಲ್ಲಿ ತೋರಿಸ್ತಾ ಇದೆ. ಯಾಕ್ರಿ ಬೇಕಿವೆಲ್ಲ? ನಿಮ್ ಅಭಿವೃದ್ಧಿ ಬಗ್ಗೆ ಹೇಳ್ರಿ, ನಿಮ್ ಶಿವಮೊಗ್ಗದಲ್ಲಿ ನಿಮ್ದು ಏನು ಸರ್ಕಾರ ಅಭಿವೃದ್ಧಿ ಬಗ್ಗೆ ಹೇಳಿ. ಅಲ್ಲ ಮೇಡಮ್, ಬನ್ನಿ ಆಯ್ತು, ಫೇಲ್ ಗೆ ಆಯ್ತು, ನಿಮ್ ಅಭಿವೃದ್ಧಿ ರಾಜಕಾರಣ ಮುಗಿಸದಿ. ಜನತೆಗೆ ಇವತ್ತು ಎಷ್ಟೋ ಜನ ಅವ್ರ ಮನೇಲಿ ಫೋಟೋ ಇಟ್ಕೊಂತಾರೆ, ಅಂತವ್ರ ಮಗನಾಗಿ ನೀವ್ ಈ ಮಟ್ಟದ ಮಾತಾಡ್ತಾರೆ. ಅಜಾತ ಶತ್ರು ಅಂತಿದ್ರು, ಇವತ್ತು ಬಿಜೆಪಿ ಒಂದು ಕಾಲಘಟ್ಟದಲ್ಲಿ ಬೆಳೆಯಕ್ಕೆ ಬಂಗಾರಪ್ಪನವ್ರ ಕಾರಣ. ಬಹುಶಃ ಅವ್ರಿಗೆ ನೆನಪಿ, ಯಡಿಯೂರಪ್ಪನವ್ರಿಗೆ ನೆನಪಿರೋದ್ರಿಂದ ಯಡಿಯೂರಪ್ಪನವ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ದಯವಿಟ್ಟು ಬಂಗಾರಪ್ಪನವ್ರು ಯಾವುದೇ ಕಾರಣಕ್ಕೂ ಟೀಕ್ಸಕ್ ಹೋಗ್ಬೇಡಿ ಅಂತ. ಅವ್ರ ಮಗ ಈ ಮಟ್ಟಕ್ಕೆ ಮಾತಾಡ್ತಾರೆ ಅಂದ್ರೆ ಅವ್ರು ಇನ್ ಯಾವ ಮಟ್ಟದ ಕೀಳು ಮಟ್ಟದ ಸಂಸ್ಕೃತಿನ ಬೆಳೆಸ್ಕೊಂಡಿದ್ದಾರೆ ಅನ್ನೋದನ್ನ ಇಲ್ಲಿ ತೋರಿಸುತ್ತೆ. ಈಗ ಕುಮಾರಸ್ವಾಮಿ ಅವರು ಮಾತಾಡೋದಂತದ್ದು ನಾನು ಗಮನಿಸಿದ್ದೇನೆ. ಕುಮಾರಸ್ವಾಮಿ ಏನ್ ಮಾತಾಡೋದು ನಾನು ನೋಡಿಲ್ಲ, ಆದ್ರೆ ಕುಮಾರ್ ಹೇಳಬೇಕು ಒಂದು ಮಾತು ಬಿಡಬೇಡಿ. ನೀವು ವೈಯಕ್ತಿಕ ವಿಚಾರ ಗಮನಿಸಿದೀರಿ, ನಾನು ಪೂರ್ತಿ ನಮಗ್ ಗೊತ್ತಾಗ್ಬೇಕಲ್ಲ ಸಾರ್, ಊರಿಗೆ ಮುಂಚೆ ಹೇಳಿ. ಅಲ್ಲ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದನ್ನು ಪತ್ರಕರ್ತ ಕಂಡ ಅನ್ನೋ ಮಟ್ಟಕ್ಕೆ ಅವ್ರೇನೇ ಮಾತಾಡಿದ್ರು ಅಲ್ಲಿ ಮಾಧ್ಯಮದಲ್ಲಿ ಬಿಂಬಿತ ಆಗುತ್ತೆ. ದಯವಿಟ್ಟು ಹಂಗೆ ಏನಾಯ್ತು, ಈಗ ನಮ್ ನಾಯಕರ ಬಗ್ಗೆ ಅವ್ರು ಮಾತಾಡ್ತಾ ಇದಾರಲ್ವಾ, ದಯವಿಟ್ಟು ಇದ್ರೆ ನೀವು ಸುಮ್ಮನೆ ಎರಡು ಸನ್ನಿವೇಶಗಳು ಗೊತ್ತಾದೇನು ಅಂತ ಗೊತ್ತಿಲ್ಲ.